शरण शरणार्थी नानु बसवराज थंबनेल नोड़ मेले निम्गोंदु अच्चरी आगिरबहुदु याकंद्रे राज्यदल्लि इद्दंत ओंदे ओंदु प्रादेशिक पक्ष जात्यातीत जनता दल तन्न मुंदिन नडे एनन्न इरिसिदे बीजेपी डीसीएम आगिद्दंत नायक ईग कांग्रेस के सेरिदारे ಹೈಕಮಾಂಡ್ ಮಟ್ಟದಲ್ಲಿ ಸಾಕಷ್ಟು ಸಂಪರ್ಕ ಇರುವಂತಹ ನಾಯಕರು ಬಿಜೆಪಿಯಲ್ಲಿ ಏನೇನಾಗ್ತಿದೆ ಅನ್ನುವಂತಹ ಸ್ಪಷ್ಟ ಚಿತ್ರಣ ಇರುವಂತಹ ನಾಯಕರು ಸ್ಫೋಟಕ ಸುಳಿವನ್ನು ಕೊಟ್ಟಿದ್ದಾರೆ, ಬಾಂಬ್ ಸಿಡಿಸಿದ್ದಾರೆ. ಜಾತ್ಯಾತೀತ ಜನತಾ ದಳ ಪಕ್ಷ ಇನ್ನು ನೆನಪು ಮಾತ್ರವಾಗಬಹುದು. ಕಾರಣ ಇಷ್ಟೇ, ಬಹುಪಾಲು ಮುಖಂಡರ ಕಾರ್ಯಕರ್ತರ ವಿರೋಧದ ಮಧ್ಯೆಯೂ ಕೂಡ ಬಿಜೆಪಿ ಜೊತೆಯಲ್ಲಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿರೋದು ಯಾಕೆ? ಅಲ್ಪಸಂಖ್ಯಾತರನ್ನಷ್ಟೇ ನಂಬ್ಕೊಂಡು ನಾನು ರಾಜಕಾರಣ ಮಾಡ್ತಿಲ್ಲ, ಸಾಬ್ರು ಇರಲಿ ಇಲ್ಲದೆ ಹೋಗ್ಲಿ ನನಗೇನು ಬೇಕಿಲ್ಲ, ಬಿಟ್ಟೋದ್ರೆ ಬಿಟ್ಟೋಗ್ಲಿ ಅನ್ನುವಂತಹ ಧಾರ್ಷ್ಟತೆಯ ಮಾತನ್ನು ಕುಮಾರಸ್ವಾಮಿಯವರು ಆಡ್ತಿರುವಂಥದ್ದು ಯಾಕೆ? ಎಲ್ಲಕ್ಕೂ ಕಾರಣ ವಿಪಕ್ಷ ನಾಯಕನ ಹುದ್ದೆ. ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ದಿನಗಳ ಕಾಲ ಜಾತ್ಯಾತೀತ ಜನತಾ ದಳ ಇತ್ತು, ಇನ್ನು ಮೇಲೆ ಅದು ಇರೋದಿಲ್ಲ. 2024 ಲೋಕಸಭಾ ಚುನಾವಣೆಗೂ ಮುಂಚೆ ಬಿಜೆಪಿ ಜೊತೆ ವಿಲೀನವಾಗುತ್ತೆ ಅಂತಹ ಸಾಧ್ಯತೆ ಇದೆ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನು ಕೊಟ್ಟಿರುವಂಥದ್ದು. ಕಾಂಗ್ರೆಸ್ನ ಹಾಲಿ ಶಾಸಕರು, ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಡಿಸಿಎಂ ಆಗಿದ್ದವರು, ಮಾಜಿ ಬಿಜೆಪಿಗ ಲಕ್ಷ್ಮಣ ಸವದಿಯವರು, ಅವರು ಹೇಳ್ತಾರೆ, ಮೊದಲೇ ಹೇಳಿದ್ರು, ವಿಧಾನಸಭೆಯಲ್ಲೇ ಹೇಳಿದ್ರು, ವಿಪಕ್ಷ ನಾಯಕನ ಹುದ್ದೆ ನಿಮ್ಮ ಮನೆಗೆ ಹುಡುಕೊಂಡು ಬರುತ್ತೆ ಕುಮಾರಸ್ವಾಮಿಯವರೇ ಅಂತ. ಅದೇ ಮಾತು ಇದೀಗ ನಿಜವಾಗ್ತಿದೆಯಾ? TV9 ಕೊಟ್ಟಿರುವಂತಹ ಒಂದು ಸಂದರ್ಶನದಲ್ಲಿ ಲಕ್ಷ್ಮಣ ಸವದಿಯವರು ಇದೇ ಭವಿಷ್ಯವನ್ನು ಮತ್ತೆ ಖಚಿತಪಡಿಸಿದ್ದಾರೆ. ನಾನು ಅವತ್ತು ಹೇಳಿದ್ದೆ ನೋಡಿ, ಲಿಂಗಾಯತ ಸಮುದಾಯದ ಏಕಮೇವ ದ್ವಿತೀಯ ನಾಯಕ BS ಯಡಿಯೂರಪ್ಪ ಅವರನ್ನು ಕೆಳಗಿಳಿಸಿದ ಮೇಲೆ ಬಿಜೆಪಿ ಸ್ಥಿತಿ ಕ್ಷೀಣಿಸ್ತಾ ಇದೆ. ಈಗ ನಾಯಕನಿಲ್ಲದ ಒಂದು ಹಡಗಾಗಿರುವಂತಹ ಬಿಜೆಪಿಗೆ ನಾಯಕರು ಬೇಕು, ಆದರೆ ಅದು ಯಡಿಯೂರಪ್ಪ ಅವರು ಬೇಡ ಅನ್ನೋದು ಬಿಜೆಪಿ ಹೈಕಮಾಂಡ್ ಲೆಕ್ಕ. ಆ ಕಾರಣಕ್ಕೋಸ್ಕರನೇ ಗುತ್ತಿಗೆಯ ಲೆಕ್ಕದಲ್ಲಿ ಕುಮಾರಸ್ವಾಮಿ ಅವರನ್ನು ಕರೆಸೋದಕ್ಕೆ ಬದಲಾಗಿ ಪಕ್ಷವನ್ನೇ ಮರ್ಜ್ ಮಾಡ್ಕೊಂಡ್ಬಿಟ್ರೆ ಆ ಕಡೆ ಒಬ್ಬ ಎದುರಾಳಿನೂ ಹೋದಂಗಾಯ್ತು, ಪಕ್ಷನೂ ಸದೃಢವಾಗತ್ತೆ. ಅದರಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಬಲ ನಾಯಕರನ್ನು ಕಣಕ್ಕಿಳಿಸುವ ಮೂಲಕ ಒಂದು ಒಳ್ಳೆ ಫೈಟ್ ಕೊಡಬಹುದು ಅನ್ನುವಂತಹ ಬಿಜೆಪಿ ಹೈಕಮಾಂಡ್ನ ಲೆಕ್ಕಾಚಾರವೂ ಕೂಡ ಈಗ ರೆಡಿಯಾಗಿದೆ. ಖುದ್ದು ಕುಮಾರಸ್ವಾಮಿಯವರೇ ಹೇಳಿದರು ಒಂದು ಹಂತದಲ್ಲಿ, ಪಕ್ಷ ಮರ್ಜ್ ಮಾಡೋಕ್ಕೆ ಕೇಳ್ತಿದ್ದಾರೆ, ನಾವು ಒಪ್ಕೊಂಡಿಲ್ಲ ಅಂತ. ಆದರೆ ಈಗ ಯಾವಾಗ ಮುಸಲ್ಮಾನ ಸಮುದಾಯದ ವಿಚಾರವಾಗಿ ಕಡ್ಡಿ ತುಂಡಾಗೋ ರೀತಿಯಲ್ಲಿ ನಮ್ಗೆ ಬೇಕಿಲ್ಲರಿ ಅವರು ಅನ್ನೋ ಮಾತನ್ನು ಹೇಳ್ತಿದಾರೋ, ಈ ಕಡೆ ಲಕ್ಷ್ಮಣ ಸವದಿಯವರ ಮಾತುಗಳನ್ನು ಕೂಡ ಹೋಲಿಕೆ ಮಾಡಿ ನೋಡಿದ್ರೆ, ತಾಳೆ ಹಾಕಿ ನೋಡಿದ್ರೆ ಪಕ್ಷ ಮರ್ಜಾಗುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ. ಇದೇ ಕಾರಣಕ್ಕೆ ನೋಡಿ, CM ಇಬ್ರಾಹಿಂ ಅವರು ಯಾರ ಕೈಗೂ ಸಿಗದೆ ಅವರ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಪರೋಕ್ಷವಾಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡುವಂತಹ ಪ್ರಯತ್ನಗಳು ನಡೆಸ್ತಿರುವಂಥದ್ದು, ಮೈಸೂರಿನ ಭಾಗದಲ್ಲಿ ಒಂದು ಭೇಟಿಯೂ ಆಗಿದೆ ಅನ್ನುವಂತಹ ಚರ್ಚೆ ಇರುವಂಥದ್ದು, ಎಲ್ಲವೂ ಕೂಡ JDS ಇನ್ನು ನೆನಪಾಗಿ ಉಳಿಬಹುದಷ್ಟೇ. ಯಾಕಂದರೆ BJP ಜೊತೆಲಿ ಅದು ಮರ್ಜ್ ಆಗತ್ತೆ, ಲಕ್ಷ್ಮಣ ಸವದಿಯವರು ಇದನ್ನು ಹೇಳ್ತಾರೆ. ಆದರೆ ಮತ್ತೆ ಒಂದು ಕಂಡೀಷನ್ ಷರತ್ತು ಬರುತ್ತೆ, ದೇವೇಗೌಡರು ಒಪ್ತಾರ ಬಿಡ್ತಾರ. ಈ ಸಲ ಖುದ್ದು ದೇವೇಗೌಡರೇ ಮುಂದೆ ನಿಂತು ಮೈತ್ರಿ ಮಾಡಿಸ್ತಿದ್ದಾರೆ ಅನ್ನೋದಾದರೆ, ಎಲ್ಲೊಂದು ಕಡೆ BJP ಜೊತೆಲಿ JDS ಕೂಡ ಮರ್ಜ್ ಆಗತ್ತೆ ಅನ್ನುವಂತಹ ಮಾತಿಗೆ, ಯಾಕಂದರೆ ಹೈಕಮಾಂಡ್ ಮಟ್ಟದಲ್ಲಿ BJP ಹೈಕಮಾಂಡ್ ಮಟ್ಟದಲ್ಲಿ ಸಾಕಷ್ಟು ಸ್ನೇಹಿತರನ್ನು ಹೊಂದಿರುವಂತಹ ಲಕ್ಷ್ಮಣ ಸವದಿಯವರು ಸುಖ ಸುಮ್ಮನೆ ಮಾತಾಡೋದಿಲ್ಲ, ಅವರ ಮಾತುಗಳಲ್ಲಿ ತೂಕ ಇದೆ. ಎಲ್ಲೋ ಒಂದು ಕಡೆ JDS ಮರ್ಜಾಗುವಂತಹ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಒಂದು ವೇಳೆ ಇದೇ ಆದರೆ ಇಷ್ಟು ದಿನ ಆ ಪಕ್ಷವನ್ನು ನಂಬ್ಕೊಂಡವು, ಇಷ್ಟು ದಿನ ಆ ಪಕ್ಷವನ್ನು ಜಾತ್ಯಾತೀತ ಪಕ್ಷ ಅಂತ ಬಿಗಿದಪ್ಪಿಕೊಂಡವು ಯಾವ ರೀತಿ ವರ್ತಿಸ್ತಾರೆ, ಅವರ ನಡೆ ಏನಾಗಬಹುದು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಒತ್ತಿ.